ಹೇಳಿ. ಏನು ಇಂದು ರಾಜ್ಯ ಸರ್ಕಾರ ನಮ್ಮ ಮೇಲೆ ಒಂದು ನೋಟಿಸ್ ಕಳಿಸಿದ್ರೆ ಅಂದ್ರೆ ಪ್ರತಿ ವರ್ಷ ಇಲೆಕ್ಷನ್ನು ಮತ್ತು ಚುನಾವಣೆಗಳಿದ್ದಾಗ ಮತ್ತು ಅಧಿವೇಶನಗಳಿದ್ದಾಗ ಕಳಿಸಿತ್ತು, ನಿಮ್ಮ ಮೇಲೆ ಒಂದು ಕೇಸ್ ಐತಿ, ಆ ಕಾರಣ ಕೇಳಿ ನೋಟಿಸ್ ಅಂತ ಕೇಸ 107 ಕಲಂ ಒಳಗೆ ಕಳಿಸಿತ್ತು. ಆದ್ರೆ ಅದ್ರೊಳಗೆ ಏನು ಮೆನ್ಷನ್ ಇರ್ತೈತಪ್ಪ ಅಂದ್ರೆ ನಾವು ದೀಪಕ್ ದಳವಿಗೆ ಏನು ಮಸಿ ಬಿಡ್ದಿದ್ವಲ್ಲ ಅದೊಂದೇ ಕೇಸ್ ಸೆಕ್ಷನ್ಗಳಷ್ಟೇ ಮೆನ್ಷನ್ ಇರ್ತಿದ್ವು. ಆದರೆ ಈ ಸಲ ಒಂದು ಆಘಾತಕರ ಸುದ್ದಿ ನಮಗೆ ಆದೈತೆ ರೀ ಅಪ್ಪ. ಏನಪ್ಪ ಅಂತಂತಂದ್ರೆ ಅದ್ರೊಳಗೆ ರೌಡಿ ಶೀಟರ್ ಅಂತ ಮೆನ್ಷನ್ ಆಗಿದೆ. ಅದಾದ ನಂತರ ಅದು ನಮ್ಮ ಸಹೋದರ ಅನಿಲನ ಮ್ಯಾಗ ನೋಟಿಸ್ ಬಂದಿದ್ದು ರೀ. ಆಮೇಲೆ ನಮ್ಮ ಲೋಕಲ್ ಸ್ಟೇಷನ್ ಒಳಗೆ ನಾನು ಎನ್ಕ್ವೈರ್ ಮಾಡಿ ನಿನ್ನ ಮ್ಯಾಗೂ ರೌಡಿ ಶೀಟರ್ ಆಗಿದೆ ಅಂತ ಕೇಸ್ ಅಲ್ಲೂ ಕನ್ಫರ್ಮೇಷನ್ ಮಾಡಿದ್ದಾರೆ. ಸೊ ನಮಗೆ ಈಗ ಪ್ರಶ್ನೆ ಬರೋದು ಏನಪ್ಪ ಅಂತಂದ್ರೆ ನಾವು ಮಾಡಿರೋ ತಪ್ಪಾದರೂ ಏನು, ನಾವು ಬೆಳಗಾವಿ ಕನ್ನಡ ಪರ ಹೋರಾಟ ಮಾಡೋ ತಪ್ಪಾಗಿದ್ರೆ ಹೇಳಿಬಿಟ್ರಿ, ಇಲ್ಲ ರಾಜ್ಯ ಸರ್ಕಾರಕ್ಕೆ ನಮ್ಮ ಮೇಲೆ ಇಷ್ಟು ದ್ವೇಷ ಆಗಿತ್ತು, ಅವ್ರು ಮರಾಠಿ ಓಟ್ ಬ್ಯಾಂಕ್ಗಳ ಸಲುವಾಗಿ ಈ ನಮ್ಮ ಕನ್ನಡ ಹೋರಾಟಗಾರನ ಹತ್ತಿಕೊಂತ ಕೆಲಸ ಮಾಡಿತ್ತು, ನಮಗೆ ಜೀವನ ಮಾಡೋಕೆ ಬಿಡಬಾರ್ದು ಅಂತ ಅವ್ರಿಗಿತ್ತಂದ್ರೆ ಇವತ್ತು ನಾವು ಚೆನ್ನಮ್ಮ ಸರ್ಗಳಿಗೆ ಬರ್ತೇವೆ, ಇಲ್ಲಿ ಯಾರು ಬರ್ತಾರೆ ಬರೀ ನಮ್ಮ ಗುಂಡಿಗೆ ಕೊಂದು ಬಿಡ್ರಿ, ಖುಷಿಯಿಂದ ಜೀವ ಬಿಡ್ತೇವೆ, ಕನ್ನಡಕ್ಕೆ ನಾವು ಜೀವ ಬಿಟ್ಟೆವು ಅಂತ ಕೇಸ್ ನಮ್ಗೆ ಖುಷಿನೂ ಐತಿ. ಅದನ್ನು ಬಿಟ್ಟು ನಮಗೆ ಜೀವನ ಮಾಡೋಕೆ ಬಿಡಲ್ಲ, ನಮ್ಮನ್ನ ಉದ್ದೇಶಪೂರ್ವಕವಾಗಿ ಆ ಕೇಸು ಈ ಕೇಸುಗಳನ್ನ ಹಾಕುವಂತ ನಮ್ಮನ್ನು ಕಾಡಬೇಕಂತಂದ್ರೆ ದಯಮಾಡಿ ಇದನ್ನು ಬಿಟ್ಟುಬಿಡ್ರಿ. ಇಲ್ಲಂತಂದ್ರೆ ನಾವು ನಮ್ಮ ಜೀವಕ್ಕೆ ಏನಾರು ಆದ್ರಪ್ಪ ಅಂತಂದ್ರೆ ಅದಕ್ಕೆ ರಾಜ್ಯ ಸರ್ಕಾರನ ಕಾರಣ. ಯಾಕಪ್ಪ ಅಂತಂದ್ರೆ ಈಗ ನಮ್ಮ ಗೆಳೆಯನಾದ್ರೆ ಇವ್ರು ಅನಿಲ್ ದಡ್ಡಿ ಮನೆಯವ್ರದ್ದು ಮುಂದಿನ ತಿಂಗಳು ಮದುವೆ ಐತಿ, ಈಗಾರ ಅವ್ರ ಮದುವೆ ಫಿಕ್ಸ್ ಆಗೈತಿ. ಈಗ ರೌಡಿ ಶೀಟ್ರಿ ಇವ್ನು ಅಂತಂದ್ರೆ ಮನೆ ಹುಡುಗಿ ಮನೆಯವ್ರು ಏನು ವಿಚಾರ ಮಾಡ್ತಾರೆ, ನಾವು ಈ ತಪ್ಪು ಮಾಡಿದೇವು ಏನಪ್ಪ ಅಂತಂದ್ರೆ ನಾವು ರೌಡಿಗಳ ರೌಡಿ ಲಿಸ್ಟ್ನ ನಮ್ಮ ಹೆಸರು ಐತ್ರಿ. ಈಗ ರೌಡಿ ಲಿಸ್ಟ್ನಾಗ ನೀವು ಹೆಸರು ಸೇರಿ, ನಾವು ಯಾವ್ದಾರು ತಪ್ಪು ಮಾಡಿದ್ರು ಯಾವ್ದಾರು ಕ್ರಿಮಿನಲ್ ಆಕ್ಟಿವಿಟಿ ಒಳಗೆ ಇದ್ವಿ ಮೊದಲ ತೋರಿಸ್ಕೊಡ್ರಿ, ನಮಗಿದ್ದು ಅಂತಂದ್ರೆ ನಾವು ಖುಷಿಯಿಲ್ಲ ರೌಡಿ ಶೀಟ್ರ ಎಕ್ಸೆಪ್ಟ್ ಮಾಡ್ತೀವಿ. ನಾವು ಮಾಡಿರುವಂಥ ಕೆಲಸ ಒಂದೇ, ಕನ್ನಡ ಪರ ಹೋರಾಟಗಾರ, ಕನ್ನಡ ಪರ ಹೋರಾಟ ಮಾಡ್ಕೊಂತ ಇದ್ದಿದ್ದಕ್ಕೆ ನಮಗೆ ರೌಡಿ ಶೀಟ್ರ ಹಾಕಿದ್ದಾರೆ ಇರ್ಬೋದು ರೀ ಸರ್, ರಾಜಕೀಯ ಒತ್ತಡ ಇರ್ಬೋದು. ಯಾಕಂದರೆ ಇಲ್ಲೊಂದಷ್ಟು ಜನರಿಗೆ ಮರಾಠಿ ಓಟ್ ಬ್ಯಾಂಕ್ಗಳು ಭಾಳ ಅವಶ್ಯಕತೆ ಇದೆ ಇಲ್ಲಿ ಇಲ್ಲಿ ಇರುವಂಥ ಸರ್ಕಾರ ಒಳಗೆ ಏನು ಆಡಳಿತ ಮಾಡಕತ್ತಾರೆ ಇಲ್ಲಿ ಇರುವಂಥ MLAಗಳಿಗೆ, ಅವರಿಗೆ ಮರಾಠಿ ಓಟ್ ಬ್ಯಾಂಕ್ಗಳು ಭಾಳ ಬೇಕಾಗಿರ್ತಾವೆ. ನಾವು ಕನ್ನಡ ಪರ ಹೋರಾಟ ಮಾಡೋದ್ರಿಂದ ಅವ್ರಿಗೇನೋ ಸ್ವಲ್ಪ ತಲೆ ಬಿಸಿ ಆಗ್ತಿರ್ಬೋದು, ಅವ್ರಿಗೇನೋ ತೊಂದರೆ ಆಗ್ತಿರ್ಬೋದು, ಅವ್ರ ಮರಾಠಿ ಓಟ್ ಬ್ಯಾಂಕ್ಗಳಿಗೆ ಏನಾರು ತೊಂದರೆ ಆಗ್ತಿರ್ಬೋದು, ರಾಜಕೀಯ ಒತ್ತಡವೂ ಇರ್ಬೋದು. ಅದಕ್ಕೆ ನಾವೇನು ಕನ್ಫರ್ಮ್ ಅಂತಲೂ ಹೇಳಂಗಿಲ್ಲ ರೀ, ಐತಂತ ಕೇಸ್. ಯಾಕೆ ನಮ್ಮ ಅಂದಾಜು ಪ್ರಕಾರ ನೋಡಿದ್ರೆ ಅವ್ರಿಗೆ ಇರ್ಬೋದು ರಾಜಕೀಯ ಒತ್ತಡ ಇದ್ದಾಗನೇ ರೌಡಿ ಶೀಟರ್ ಆಗ್ತೈತೆ. ಯಾಕಂದ್ರೆ ರೌಡಿ ಶೀಟರ್ ಆಗಬೇಕಂದ್ರೆ ಮಿನಿಮಮ್ 5 ಕೇಸ್ಗಳು ಬೇಕು, ರೌಡಿ ಶೀಟರ್ ಆಗೋಕ್ಕಿಂತ ಮೊದಲು ನಮಗೆ ಮಾಹಿತಿ ತರಬೇಕು. ಅದನ್ನು ಬಿಟ್ಟು ಈಗ ಸೀದಾ ನಮಗೆ ರೌಡಿ ಶೀಟರ್ ಲಿಸ್ಟ್ ಇದನ್ನು ಕೊಟ್ಟಿದ್ದಾರೆ, ನಿಮ್ಮ ರೌಡಿ ಶೀಟರ್ ಐತಿ ಬಂದು ಜಾಮೀನು ತಗೋರಂತೆ ಕೇಸ್. ಇಷ್ಟೇ ಕಮಿಷನರ್ ಸರ್ಗೆ ನೀನು ಕುಮಾರಸ್ವಾಮಿ ಅವರು ಮಾತಾಡಿದ್ದಾರೆ, ಇಲ್ಲ ಅವ್ರನ್ನ ಕಳಿಸ್ಕೊಡ್ರಿ ಮಾತಾಡ್ತೀವಿ ಅಂತ ಹೇಳಿದ್ರೆ ಇವತ್ತು ನಮ್ಮ ಸಂಘಟನೆದವ್ರು ಎಲ್ಲರೂ ಕೂಡಿ ಕಮಿಷನರ್ ಸರ್ ಕಡೆ ಭೇಟಿ ಹಾಕಿಸ್ ಮುಂದಿನ ಹೋರಾಟಗಳು ಹೆಂಗೆ ಮಾಡ್ಕೋಬೇಕು, ನಾವು ಇದ್ರೊಳಗಿಂದ ಹೆಂಗೆ ಹೊರಗೆ ಬರಬೇಕು ಅನ್ನೋದು ಮಾತಾಡ್ಬೋದು. ನೀನೆ ಮಧ್ಯಾಹ್ನ 1 ಗಂಟೆಗೆ ಬಂದಿಂದ ನೋಟಿಸನ್ನು ಪೊಲೀಸರು ತಂದುಕೊಟ್ಟೋದು, ಪೊಲೀಸರು ತಂದುಕೊಟ್ಟೋದ್ರು ಮತ್ತು ಇಲ್ಲಿ ನೀವು ಇಬ್ಬರು ಮನೆ ಜಾಮೀನು ತಂದು ಇದು ಮಾಡಬೇಕು, ಕೋರ್ಟಿಗೆ ಅಟೆಂಡ್ ಆಗಬೇಕು ಅಂತಂದ್ರು, ಎಸ್ ಎಸ್ ಲಂಕೆಯಲ್ಲಿ ರೌಡಿ ಕೇಸ್ ಐತೆ ಅಂತ ನಮ್ಗೆ ಇದು ಬಂದಿತ್ತು, ನೋಟಿಸ್ ಬಂದಿತ್ತು, ನೋಟಿಸ್ ಬಂದಿತ್ತು ಸರ್. ಎಲ್ಲಿಂದ ಬಂದಿ ಮುಂದೆ ಏನು ಮಾಡ್ಬೇಕು? ನಮ್ಮ ಇದನ್ನ ಹಿಂದೆ ತಗೋಬೇಕು, ಇಲ್ಲಕ್ಕ ನಮ್ಮ ಕನ್ನಡ ಪರ ಇಲ್ಲ ಕನ್ನಡ ಪರ ಹೋರಾಟ ಇದ್ರ ಮುಂದೆ ಹೋರಾಟ ಮಾಡಬೇಕಾಗ್ತೈತಿ ರೀ. ಮತ್ತು ನಮಗಿನ್ನ ನಾವು ಕನ್ನಡ ಪರ ಹೋರಾಟ ಇದ್ರ ಮುಂದೆ ಮಾಡಬಾರ್ದಂತ ಸರ್ಕಾರ ಒತ್ತಡ ಮಾಡೋದೈತಿ ರೀ, ಮತ್ತು ಇಲ್ಲಿ ಪಕ್ಷಗಳನ್ನು ಇದು ಮಾಡತ್ತೈತಿ ರೀ. ಹೆಂಗಂದ್ರೆ ನಾವು ಕನ್ನಡ ಪರ ಹೋರಾಟ ಮಾಡಲ್ಲ, ನೀವು ರೌಡಿ ಶೀಟ್ರೆ ಹಾಕೋ ಬದಲಿ ನಾವು ಚೆನ್ನಮ್ಮ ಸರ್ಕಲ್ ಚಾರ್ಜ್ ಮಾಡಿ ಅಂದ್ರೆ ನಾವು ದೀಪಕ್ ದೇವಿ ಮುಚ್ಚಿ ಹೊಡೆದಿದ್ದು ರೀ, ಅಂದ್ರೆ 307 ಕೇಸ್ ಅಲ್ಲಿ ಒಂದೈತಿ. ಯಾವ ಕಾರಣಕ್ಕೆ ನೀವು ಅವ್ರ ಮುಖ ಮುಚ್ಚಿ ಬಿಡೋದು ಅಂದ್ರೆ ಇಲ್ಲಿ ನಮ್ಮ ಅದೇ ಒಂದು ಇದನ್ನ ಒಂದು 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 ಇದನ್ನ ಇಟ್ಟಿದ್ರಿ, ಅಂದ್ರೆ ಒಂದು ಡಿಪೋನಲ್ಲಿ ಇದನ್ನ ಇಟ್ಟು ಒಂದು ಫಂಕ್ಷನ್ ಮಾಡತ್ತಿರಿ, ಫಂಕ್ಷನಲ್ಲಿ ಕನ್ನಡ ಬಗ್ಗೆ ಆಗಿ ಒಂದು ಕೆಟ್ಟ ಕೆಟ್ಟ ಘೋಷಣೆ ಹಾಕ್ತಿರತ್ತಿರಿ, ಕೊನೆ ಸಲವಾಗಿ ನಾವು ನಮ್ಮ ಕನ್ನಡ ಬಗ್ಗೆ ಮಾತಾಡ್ತೀವಿ ಅಂತ ನಾವು ಮಸಿ ಹೊಡೆದಿದ್ವಿ ರೀ. ಅದೇ ಕಾರಣಕ್ಕೆ ಹಿಡಿದ ನಮ್ಮಲ್ಲಿ ಪೊಲೀಸರನ್ನ ಅಧಿಕಾರಿಗಳು ಇದು ಮಾಡ್ತಾರೆ, ಶಿವಸೇನ ಅಧಿಕಾರಿಗಳು ಅದಾರ ರೀ, ಅದು ಯಾರಂತ ಹೇಳಿ ಮುಂದಿನ ನಡೆ ನಾನು 17-18 ಮದುವೆ ಐತೆ ರೀ. ಮದುವೆಗೆ ಅಲ್ಲಿ ರೌಡಿ ಶೆಟ್ಟರ್ ಹಾಕೋದಲ್ಲೇ ನಾನು ಹುಡುಗಿ ಮನೆಯವ್ರೆ ಅವ್ರು ಏನು ಇನ್ನೂ ಸುದ್ದಿ ಮುಟ್ಟಿಲ್ಲ, ಸುದ್ದಿ ಮುಟ್ಟಿಲ್ಲ ಏನಾಗ್ತೈತಿ ಗೊತ್ತಿಲ್ಲ. ನಮ್ಮ ಹೆಸರು ಅನಿಲ್ ದಡ್ಡಿ.